Hi friends, welcome back to my channel Living and Cooking. ರೆಸಿಪಿ ಎಲ್ಲ ಏನು ಮಾಡ್ತಾ ಇಲ್ಲ, ಆದ್ರೆ ನಾವು ಹೋಮ್ ಮೇಡ್ ಪನ್ನೀರ್ ಹೆಂಗ್ ಮಾಡೋದು ಅಂತ ನಾನು ಇವತ್ತು ತೋರ್ಸಕ್ಕೆ ನಾನು ನಿಮ್ ಮುಂದೆ ಬಂದಿದ್ದೀನಿ. ಸೊ ಹೇಗ್ ಮಾಡೋದು ಅಂತ ಬನ್ನಿ ನಾವು ನೋಡೋಣ. ಬರೀ ನಮ್ಗೆ ಇವಾಗ ನಾನು 1.5 ಲೀಟರ್ ಹಾಲ್ ತಗೊಂಡಿದ್ದೀನಿ. ನೋಡಿ, ಇದು ಆರೆಂಜ್ ಕಲರ್ ಸ್ಪೆಷಲ್ ಹಾಲ್ ತಗೊಂಡಿದ್ದೀನಿ. ಸೊ 1.5 ಲೀಟರು ಮತ್ತೆ 1 ಕಪ್ ಮೊಸರು ಎತ್ಕೊಂಡಿದ್ದೀನಿ. ಸೊ ಮೊಸರು ಬಂದ್ಬಿಟ್ಟು ತುಂಬಾ ಹುಳಿ ಅಂತ ಎಲ್ಲ ಇರಬಾರ್ದು ಫ್ರೆಂಡ್ಸ್, ಮೀಡಿಯಂ ಆಗಿರ್ಬೇಕು, ಜಾಸ್ತಿ ಹುಳಿ ಇರಬಾರ್ದು. ತುಂಬಾ ಜನ ಬಂದ್ಬಿಟ್ಟು ಏನು ಪನ್ನೀರ್ ಮಾಡೋದಕ್ಕೆ ಬಂದು ಲೆಮನ್ ಜ್ಯೂಸು ಮತ್ತೆ ವಿನಿಗರ್ ಯೂಸ್ ಮಾಡ್ತಾರೆ. ಸೊ ನಾನು ಅದು ಯೂಸ್ ಮಾಡೋದಿಲ್ಲ, ನಾನು ಕರ್ಡ್ ಯೂಸ್ ಮಾಡಿ ನಾನು ಮಾಡ್ತೀನಿ. ಸೊ ಹೇಗ್ ಮಾಡೋದು ಅಂತ ಬನ್ನಿ ನಾನು ತೋರಿಸ್ತೀನಿ. ಸ್ಟವ್ ಆನ್ ಮಾಡಿಬಿಟ್ಟು ನಾನು 1.5 ಲೀಟರ್ ಹಾಲನ್ನು ಇದರಲ್ಲಿ ಪ್ಯಾನಲ್ಲಿ ಹಾಕಿ ಇಕ್ಕಿದ್ದೀನಿ. ಸೊ ಇದು ಬಿಸಿ ಆಗಲಿ. ಯಾವ ಸ್ಟೇಜಲ್ಲಿ ನಾವು ಆ ಕರ್ಡ್ ಸೇರಿಸ್ಬೇಕು ಅಂತ ನಾನು ತೋರಿಸ್ತೀನಿ. ಸೊ ಇದು ಒಂದು 2-3 ಮಿನಿಟ್ಸ್ ಎತ್ಕೊಳ್ಳುತ್ತೆ ಬಿಸಿ ಆಗೋದಕ್ಕೆ. ಸೊ ಬಿಸಿ ಆಗಲಿ, ಆದಮೇಲೆ ನಾನು ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಈಗ ಬಿಸಿಯಾಗಿ ಈ ಥರ ನೊರೆ ಬರ್ತಾ ಇದೆಯಲ್ಲ, ಸೊ ಈ ಬಬಲ್ಸ್ ಬರೋ ಸ್ಟೇಜಲ್ಲೇ ನಾವು ಇದನ್ನ ಸಣ್ಣ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ರೋಲಿಂಗ್ ಬಾಯ್ಲ್ ಆಗಕ್ಕೆಲ್ಲ ಬಿಡಬಾರ್ದು. ಸೊ ಈ ಥರ ನೊರೆ ಬರುವಾಗ ಮೀನ್ಸ್ ಬಾಯ್ಲ್ ಆಗುತ್ತಲ್ಲ, ಆ ಸ್ಟೇಜಿಗೆ ಮುಂಚೆನೆ ನಾವು ಫುಲ್ ಸಣ್ಣ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಡ್ಬೇಕು. ಸೊ ಈ ಥರ ನೊರೆ ಬರೋ ಸ್ಟೇಜೆ ನೋಡ್ಕೊಳ್ಳಿ, ಈ ಥರನೇ ನೋಡಿ, ಬಾಯ್ಲ್ ಏನು ಆಗ್ತಾ ಇಲ್ಲ. ಸೊ ಹೀಗೆ ಇರುವಾಗ ನಾವೇನ್ ಮಾಡಬೇಕು, ಈ ಮೊಸರು ಇಟ್ಕೊಂಡಿದೀವಲ್ಲ, ರೂಮ್ ಟೆಂಪ್ರೇಚರಲ್ಲಿ ಇರಬೇಕು ಈ ಮೊಸರು. ಮತ್ತೆ ಹುಳಿ ಇರಬಾರ್ದು ಫ್ರೆಂಡ್ಸ್ ಈ ಮೊಸರಿಗೆ. ಸೊ ಇದನ್ನ ಒಂದು 2 ಸ್ಪೂನ್ ಅಷ್ಟು ಇದ್ರಲ್ಲಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಒಂದೇ ಸತಿ ಹಾಕ್ಬಿಡ್ಬಾರ್ದು, ಒಂದು 2 ಸ್ಪೂನ್ ಫಸ್ಟ್ ಹಾಕ್ಬಿಟ್ಟು ಅದನ್ನ ಮಾಡಿ ಬಿಡಬೇಕು. ಸೊ ಮೆತ್ತಗೆ ಹಿಂಗೆ ಮಿಕ್ಸ್ ಮಾಡಿ ಬಿಡಿ ಫ್ರೆಂಡ್ಸ್. ಮೀನ್ಸ್ ಜೋರಾಗಿ ಏನು ಆ ಫ್ಲೇಮ್ನ ಏನು ಮಾಡಿಬಿಡ್ಬೇಡಿ. ಸೊ ಹೀಗೆ ಮಿಕ್ಸ್ ಮಾಡಿ ಮೆತ್ತಗೆ ಬಿಡಿ. ಅದಾದ್ಮೇಲೆ ಒಂದ್ ಮಿನಿಟ್ ಹಂಗೆ ಇರ್ಲಿ, ಅದು ಸ್ವಲ್ಪ ಬಿಸಿ ಆಗ್ತಾ ಇರುತ್ತೆ. ಸೊ ಅದು ಒಂಥರ ಇದು ನಾನು ಫಸ್ಟ್ 2 ಸ್ಪೂನ್ ಹಾಕಿದ್ದೀನಲ್ಲ ಫ್ರೆಂಡ್ಸ್, ಈಗ ಇನ್ನೂ 1-2 ಸ್ಪೂನ್ ಹಾಕ್ತಾ ಇದ್ದೀನಿ. ಸೊ ಹಾಕ್ಬಿಟ್ಟು ಈಗ ಮೆತ್ತಗೆ ಮಿಕ್ಸ್ ಮಾಡಿ ಸ್ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ ಫ್ರೆಂಡ್ಸ್. ಈಗ ನಿಮಗೆ ಕಾಣಿಸುತ್ತೋ ಇಲ್ವೋ ನೋಡಿ, ನೋಡಿ ನಾನು ಇದರಲ್ಲೇ ಗೊತ್ತಾಗುತ್ತೆ ನೋಡಿ. ಈ ಕೆಟ್ಟೋದ್ರೆ ಮೀನ್ಸ್ ನೀರುನು ಹಾಲು ಬಂದು ನೀರುನು ಮತ್ತೆ ಈ ಕೆಪ್ರೇಟ್ ಆಗುತ್ತಲ್ಲ, ಆ ಥರ ಬರುತ್ತೆ ನೋಡಿ. ಹೀಗೆ ಮಿಕ್ಸ್ ಮಾಡ್ತಾ ಇದ್ವಿ. ಮಾಡಿಬಿಟ್ಟು ಹಾಗೆ ಬಿಡಿ, ಅದು 1 ನಿಮಿಷ ಇರಲಿ ಹಾಗೆ. ಅದು ಇನ್ನೂ ಆಗಬೇಕು. ಸೊ ಇನ್ನೂ ಒಂದ್ಸಲ 1 ಮಿನಿಟ್ ಬಿಟ್ಟು ಇನ್ನೂ 1-2 ಸ್ಪೂನ್ ಕರ್ಡ್ ಹಾಕಬೇಕು. ಅದಾದ್ಮೇಲೆ ಇನ್ನೂ 2 ಮಿನಿಟ್ಸಲ್ಲಿ ಇದು ಪ್ರೊಸೀಜರ್ ಅಷ್ಟೇ ಫ್ರೆಂಡ್ಸ್. ಇದು ಇವಾಗ 70% ಆಗ್ಬಿಡ್ತು, ಇನ್ನೂ ಒಂದು 20-30% ಅಷ್ಟೇನೆ ನೋಡಿ. ಇನ್ನೂ 1-2 ಸ್ಪೂನ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡಿ ಫ್ರೆಂಡ್ಸ್. ಮಿಕ್ಸ್ ಮಾಡಿಬಿಟ್ಟು ಮೆತ್ತಗೆ 1 ನಿಮಿಷ ಬಿಟ್ಟು ಆಫ್ ಮಾಡಿಬಿಡ್ಬೇಕು. ಓಕೆ, ಇದರಲ್ಲಿ ಈ ಥರ ಕ್ಲಾತ್ ಬರುತ್ತಲ್ಲ, ಸಣ್ಣದು ಮಲ್ಮಲ್ ಬಟ್ಟೆ ತರ. ಸೊ ಈ ತರ ಬಟ್ಟೆಯಲ್ಲಿ ಉಯ್ಕೊಂಡು ಸ್ಟ್ರೈನ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ನೋಡಿ, ರೂಮ್ ಟೆಂಪ್ರೇಚರ್ ಮತ್ತೆ ಸ್ಟ್ರೈನ್ ಮಾಡೋಕ್ ಮುಂಚೆ ಈಗ ಲೈಟಾಗಿ ಸ್ಲೋ ಫ್ಲೇಮಲ್ಲೇ ಇಟ್ಕಿ ಬಾಯ್ಲ್ ಮಾಡ್ತಾ ಇರ್ತೀವಲ್ಲ, ಸೊ ಅದೊಂದು 2-3 ಮಿನಿಟ್ಸ್ ಬಾಯ್ಲ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ನೋಡಿ, ನಿಮಗೆ ಕ್ಲೀನಾಗಿ ಕಾಣಿಸ್ತಾ ಇರ್ಬೋದು ನೋಡಿ ಹೇಗೆ ಬಂದಿದೆ ಅಂತ ಸಪ್ರೇಟಾಗಿ. ಈಗ ನೀವು ಇದನ್ನು ಮತ್ತೆ ಇದು
ಕರ್ಡ್ ಥರ ಬಂದಿರೋದನ್ನ ಸಪ್ರೇಟಾಗಿ ನೋಡ್ತೀರಾ. ಮತ್ತು ಇದು ನೀರು ಥರ ಬಂದಿರುತ್ತೆ ನೋಡಿ, ಒಂಥರ ಲೈಟ್ ಗ್ರೀನಿಶ್ ಥರ ಬಂದಿದೆ ನೋಡಿ, ಎಷ್ಟು ನೀರು ಥರ. ಸೊ ಇದೆ, ಹೀಗೆ ಮಾಡಬೇಕು. ಜೋರಾಗಿ ನೀವೇನಾದರೂ ಫ್ಲೇಮನ್ನು ಜೋರಾಗಿ ಮಾಡಿದ್ರೆ ಅದು ಸಾಫ್ಟ್ನೆಸ್ ಬರೋದಿಲ್ಲ. ಸ್ಲೋ ಫ್ಲೇಮಲ್ಲೇ ನೀವು ಈ ಥರ ಬಾಯ್ಲ್ ಮಾಡಬೇಕು. ಸೊ ಈ ಸ್ಟೇಜಿಗೆ ಬಂದಮೇಲೆ ಈ ಥರ ಸಪ್ರೇಟ್ ಆದಮೇಲೆ ನೀವು ಸ್ಟವ್ನ ಆಫ್ ಮಾಡ್ಕೊಬಿಡಿ. ಇದೇ ಕರೆಕ್ಟ್ ಕನ್ಸಿಸ್ಟೆನ್ಸಿ ಫ್ರೆಂಡ್ಸ್. ಸೊ ಈಗ ನೀವು ಇದು ಸ್ವಲ್ಪ ತಣ್ಣಗಾಗಲಿ, ಅದಾದಮೇಲೆ ನಾವು ಸ್ಟ್ರೈನ್ ಮಾಡೋದ್ರಲ್ಲಿ ಉಯ್ಕೊಂಡ್ಬಿಡೋಣ. ಒಂದು 5 ನಿಮಿಷ ಹಂಗೆ ಬಿಟ್ಬಿಟ್ಟು ಸ್ವಲ್ಪ ತಣ್ಣಗಾಗಲಿ, ಅದಾದಮೇಲೆ ನಾವು ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಹೀಗೆ ಒಂದು ಬೌಲ್ ತಗೊಳ್ಳಿ. ಒಂದು ಬೌಲ್ ತಗೊಂಡು ನೋಡಿ, ಈ ಥರ ನೀರು ಸಪ್ರೇಟಾಗಿ ಆ ಪನ್ನೀರ್ ಏನು ಸಪ್ರೇಟ್ ಆಗಿದೆಯೋ ಅದೆಲ್ಲ ಬಂದ್ಬಿಟ್ಟು ಕೆಳಗಡೆ ಸೆಟ್ಲ್ ಆಗಿರುತ್ತೆ. ಸೊ ಈ ಸ್ಟೇಜಲ್ಲಿ ನಾವು ಸ್ವಲ್ಪ ಬಿಸಿ ಎಲ್ಲ 50% ಕಡಿಮೆ ಆಗೋಯ್ತು. ಈಗ ನಾವು ಸ್ಟ್ರೈನ್ ಮಾಡ್ಕೊಳ್ಳೋಣ. ಈ ಥರ ನೋಡಿ, ಈ ಥರ ನನ್ನ ಹತ್ರ ಬಂದು ಸ್ಕ್ವಯರ್ ಇದೆ. ನಿಮ್ಮ ಹತ್ರ ರೌಂಡ್ ಶೇಪ್ ಇದ್ರೆ ತಗೊಳ್ಳಿ, ಅದು ಈಸಿ. ಸೊ ನನ್ನ ಹತ್ರ ರೌಂಡ್ ಶೇಪ್ ಇಲ್ಲ, ಸ್ಕ್ವಯರ್ ಇರೋದು. ಸೊ ಇದ್ರ ಮೇಲೆ ಹೀಗೆ ಆ ಕ್ಲಾತನ್ನು ಹೀಗೆ ಹಾಕ್ಬಿಟ್ಟು ಮೆತ್ತಗೆ ನೋಡಿ ಫ್ರೆಂಡ್ಸ್. ಈಗ ನೀರೆಲ್ಲ ಸ್ಟ್ರೈನ್ ಆಗಿಬಿಡ್ತು. ಈಗ ನಾವು ಇದನ್ನ ಹಿಂಗೆ ಫೋಲ್ಡ್ ಮಾಡಬೇಕು. ಮನೇಲಿ ಮಾಡೋದ್ರಿಂದ ಶೇಪ್ ಎಲ್ಲ ನಮಗೆ ಕರೆಕ್ಟಾಗಿ ಬರುತ್ತೆ ಅಂತ ಏನೂ ಇಲ್ಲ ಫ್ರೆಂಡ್ಸ್, ಹಾಗೀಗೇನೆ ಬರೋದು. ಸೊ ಬಿಸಿ ಇರುತ್ತೆ, ನೋಡ್ಕೊಂಡು ಮಾಡಿ. ಇದು ರಸಮಲಾಯಿಗೂ ಈ ಥರ ಸ್ವೀಟ್ ಮಾಡೋದಕ್ಕೆ ಇದು ರಸಮಲಾಯಿ ಮಾಡ್ತೀವಲ್ಲ, ಸೊ ಅದಕ್ಕೆ ಬಂದು ಹಿಂಗೆ ಈ ಸ್ಟೇಜಲ್ಲಿ ನನಗೆ ಕಟ್ಬಿಟ್ಟು ಹಂಗೆ ಯಾವ್ದ್ರಲ್ಲಾದ್ರೂ ಕಟ್ಟಿ ಹಿಂಗ್ ಬಿಟ್ಬಿಟ್ರೆ ಸೊ ಅದು ಇರೋ ನೀರು ಎಕ್ಸ್ಟ್ರಾ ವಾಟರ್ಸ್ ಎಲ್ಲ ಸ್ಟ್ರೈನ್ ಆಗಿಬಿಡುತ್ತೆ. ಸೊ ಅದ್ರ ಮೇಲೆ ನಾವು ವೆಯ್ಟ್ ಏನು ಇಕ್ಬಾರ್ದು, ಯಾಕಂದ್ರೆ ಅದಕ್ಕೆ ಲೂಸ್ ಆಗಿರ್ಬೇಕು, ಯಾಕಂದ್ರೆ ಅವಾಗ ಸಾಫ್ಟ್ ಆಗಿ ಬರುತ್ತೆ. ರಸಮಲಾಯಿಗೆ ಹಂಗ್ ಮಾಡಬೇಕು. ಸೊ ನಾವು ಪನ್ನೀರ್ ಮಾಡಬೇಕು ಅಂದ್ರೆ ಇದ್ರ ಮೇಲೆ ವೆಯ್ಟ್ ಆಗಿ ಅದು ಗಟ್ಟಿ ಆಗಬೇಕು, ಅವಾಗ ತಾನೇ ನಮಗೆ ಪನ್ನೀರ್ ಸಿಗೋದು. ಸ್ಲೇಸ್ ಥರ ನಾವು ಕಟ್ ಮಾಡಬೇಕಲ್ಲ. ಸೊ ಹಾಗಾಗಿ ನಾವು ಹಿಂಗೆ ಇಟ್ಬಿಟ್ಟು ಹಿಂಗೆ ವೆಯ್ಟ್ ಎತ್ತಿಟ್ಬಿಡಿ ಫ್ರೆಂಡ್ಸ್. 1 ಅವರ್ ಇಲ್ಲ 1.5 ಅವರ್ ಹಂಗೆ ಸೆಟ್ ಆಗಲಿ ಫ್ರೆಂಡ್ಸ್. ಅದರಲ್ಲಿರೋ ನೀರೆಲ್ಲ ಸ್ವಲ್ಪ ಇದ್ರೇನು ಸ್ಟ್ರೈನ್ ಆಗಿಬಿಡುತ್ತೆ, ಆಮೇಲೆ ಅದು ಸೆಟ್ ಆಗಬೇಕು. ಸೊ 1.5 ಅವರ್ ಬಿಡಬೇಕು. ಅದಾದಮೇಲೆ ಹೇಗೆ ಬಂತು ಅಂತ ನಾನು ಓಪನ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ 1.5 ಅವರ್ ಮೇಲೆ ಸೆಟ್ ಆಗಿಬಿಟ್ಟಿದೆ. ಸೊ ಇವಾಗ ಟೈಮ್ ಆಯಿತು, ಇದು ಎತ್ಬಿಡೋಣ. ಎತ್ಬಿಟ್ಟು ನೋಡೋಣ ಹೇಗೆ ಬಂದಿದೆ ಅಂತ. ಸಾಫ್ಟ್ ಪನ್ನೀರು, ಹೋಮ್ ಮೇಡ್ ಪನ್ನೀರ್ ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ಆಮೇಲೆ ಇದನ್ನು ಸ್ಲೈಸ್ ಮಾಡಿ ಎಷ್ಟು ಸಾಫ್ಟಾಗಿರುತ್ತೆ ಗೊತ್ತಾ ನೋಡಿ. ನೀವು ಆವಾಗಲೇ ಮಾಡಂಗಿದ್ರೆ ಇವತ್ತೋ ಇಲ್ಲ ನಾಳೆ ಆ ಥರ ಮಾಡಂಗಿದ್ರೆ ನೀವು ಫ್ರಿಜ್ಜಲ್ಲೇ ಇಟ್ಕೊಳ್ಳಿ ಕೆಳಗಡೆನೆ. ಮತ್ತು ನೀವು ಇಲ್ಲ 1 ವೀಕ್ ಬಿಟ್ಟು ಮಾಡ್ತೀನಿ, 2 ವೀಕ್ಸ್ ಬಿಟ್ಟು ಮಾಡ್ತೀನಿ ಅನ್ನಂಗಾದರೆ ನೀವು ಫ್ರೀಝರಲ್ಲಿ ಏರ್ಟೈಟ್ ಪ್ಯಾಕಲ್ಲಿ ಕವರಲ್ಲಿ ಯಾವುದಾದ್ರೂ ಅಲ್ಲಿ ಇಟ್ಕೊಂಡು ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಇವಾಗ ಒಂದು 1 ಡೇ 2 ಡೇಸಲ್ಲಿ ಮಾಡಂಗಿದ್ರೆ ನೀವು ಫ್ರಿಜ್ಜಲ್ಲೇ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ.
ನೋಡಿ ಎಷ್ಟು ಸಾಫ್ಟ್ ಆಗಿದೆ. ನೋಡಿ ಫ್ರೆಂಡ್ಸ್, ಸಾಫ್ಟ್ ಗೊತ್ತಾಗುತ್ತಾ ನಿಮಗೆ? ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಸೊ ನನಗೆ ಒಂದು 250 ಗ್ರಾಮ್ ಅಷ್ಟು ಸಿಕ್ಕಿದೆ ಫ್ರೆಂಡ್ಸ್, 1.5 ಲೀಟರಲ್ಲಿ. ಆಮೇಲೆ ಒಂದು 100 ml ಕರ್ಡ್. ಸೊ ನನಗೆ 250 ಗ್ರಾಮ್ ಅಷ್ಟು ಸಿಕ್ಕಿದೆ. ಸೊ ಸಾಕು ಮನೆಯಲ್ಲಿ ನಮಗೆ ಒಂದು 4 ಮೆಂಬರ್ಸ್ಗೆ. ಸೊ ಇದು ಜಾಸ್ತಿನೇ. ಸೊ ಮನೆಯಲ್ಲೇ ನಾವು ಫ್ರೆಶ್ ಆಗಿ, ಒಂದು ಸ್ಮೆಲ್ಲು ಏನೂ ಇಲ್ಲ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಶ್ ಆಗಿ. ಅದೇ ಅಂಗಡಿಯಲ್ಲೆಲ್ಲ ಈ ಥರ ಚೆನ್ನಾಗೇ ಇರೋದಿಲ್ಲ. ಸೊ ಅದು ವೆನಿಗರು ಇಲ್ಲ ಲೆಮನ್ ಜ್ಯೂಸ್ ಎಲ್ಲ ಹಾಕಿ ಅದು ಒಂಥರ ಸ್ಮೆಲ್ಲು, ಒಂಥರ ಹುಳಿ ಆ ಥರ ಇರುತ್ತೆ ಫ್ರೆಂಡ್ಸ್. ಅದೇ ಈ ಕರ್ಡ್ ಹಾಕಿ ಮಾಡಿ ನೋಡಿ, ನಿಮಗೆ ಪರ್ಫೆಕ್ಟಾಗಿ ಸೂಪರಾಗಿ ಚೆನ್ನಾಗಿ ಹೆಲ್ತಿಯೆಸ್ಟ್ ಪನ್ನೀರ್ ನಿಮಗೆ ಸಿಗುತ್ತೆ. ಸೊ ನೋಡಿ ಈ ಥರ ನಾನು ಒಂದು ಜಾರಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ ಫ್ರೆಂಡ್ಸ್. ನಾನು 1 or 2 ಡೇಸಲ್ಲಿ ಮಾಡಿಬಿಡ್ತೀನಿ. ಸೊ ನಾನಿದು ಫ್ರಿಜ್ಜಲ್ಲೇ ಇಟ್ಕೊತೀನಿ. ನಾನು ಮೇಲೆ ಫ್ರೀಝರಲ್ಲಿ ಸ್ಟೋರ್ ಮಾಡ್ತಾ ಇಲ್ಲ. ಸೊ 1 ವೀಕ್ ಮೇಲೆ ನೀವು ಏನಾದರೂ ಮಾಡೋಂಗಿದ್ರೆ ಮಾತ್ರ ನೀವು ಫ್ರೀಝರಲ್ಲಿ ಸ್ಟೋರ್ ಮಾಡಿ. ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿಗೆ ಈ ವಿಡಿಯೋ ಮುಗೀತು ಫ್ರೆಂಡ್ಸ್. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಸೊ ಥ್ಯಾಂಕ್ ಯು ಫಾರ್ ಯುವರ್ ಸಪೋರ್ಟ್. ಆಮೇಲೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲ ಶೇರ್ ಮಾಡಿ ನಿಮ್ಮ ಸಪೋರ್ಟ್ ನನಗೆ ತಿಳಿಸಿ. ಥ್ಯಾಂಕ್ ಯು.